So hi friends, welcome to trakin kannada YouTube channel. So friends, really sorry, ಭಾಳ ದಿನಗಳ ನಂತರ ಬರ್ತಾ ಇದ್ದೀವಿ. ಡೈಲಿ ವೀಡಿಯೋಸ್ ನೀಡಬೇಕಂತ ಇದ್ದೀವಿ, ಬಟ್ ಆದರೆ ಏನು ಮಾಡೋದು, ವೀಡಿಯೋಸ್ಗಳನ್ನ ನೀಡೋಕ್ಕಾಗಲಿಲ್ಲ. ಸೊ ಸ್ವಲ್ಪ ಹೊರಗಡೆ ನಾಯ್ಸ್ ಬಂದರೂ ಕೂಡ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಮ್ಮ ಸೆಟಪ್ ಇನ್ನೂ ಕೂಡ ರೆಡಿ ಆಗೋದ್ರಲ್ಲೇ ಇದೆ, ಇನ್ನೂ ಕೂಡ ಸೆಟಪ್ ರೆಡಿ ಆಗಿಲ್ಲ. ಸೊ ಬಟ್ ಆದರೂ ಕೂಡ ನಿಮಗೆ ಒಂದು ಸ್ಪೆಷಲ್ ಆದಂಥ ಒಂದು ಅನ್ಬಾಕ್ಸಿಂಗ್ ವೀಡಿಯೋನ ನೀಡಬೇಕಂತ ನಾವು ಬಂದಿದ್ದೀವಿ ಫ್ರೆಂಡ್ಸ್. ಸೊ ಅದು ಏನಪ್ಪ ಅಂತಂದರೆ, ಸೊ ಇಲ್ಲಿದೆ ಒಂದು ನಿಮಿಷ. ಸೊ ಇದು ಒಂದು KDMನ ಬ್ಲೂಟೂತ್ ಸ್ಪೀಕರ್. ಸೊ ಎಸ್ ನೋಡಿ, KDMನ ಒಂದು ಬ್ಲೂಟೂತ್ ಸ್ಪೀಕರ್ ಇದು. ಸೊ ಇದರ ಮಾಡೆಲ್ ಏನಪ್ಪ ಅಂತಂದರೆ KDM SP504. ಸೊ ಇದರ ಒಂದು ಕ್ವಾಲಿಟಿ ಆಗಿರ್ಬೋದು, ಅಥವಾ ಇದು ಯಾವ ಥರ ಡಿಸೈನ್ ಇದೆ, ಮತ್ತು ಇದರ ಸೌಂಡ್ ಕ್ವಾಲಿಟಿ, ಬ್ಯಾಟ್ರಿ ಲೈಫ್ ಮತ್ತು ಫಂಕ್ಷನ್, ಒಂದು ನಮ್ಮ ಹಳೆ ಬ್ಲೂಟೂತ್ ಸ್ಪೀಕರಲ್ಲಿ ಕರೆಕ್ಟಾಗಿ ನೀವು ಫಂಕ್ಷನ್ಗಳನ್ನ ಯಾವ ಥರ ಯೂಸ್ ಮಾಡೋಕ್ಕಂತ ಹೇಳ್ಕೊಡ್ತಿಲ್ಲ ಅಂತ ಹೇಳಿದ್ರು. ಸೊ ಇದರಲ್ಲಿ ಪ್ರತಿಯೊಂದು ಫಂಕ್ಷನ್ ಯಾವ ಥರ ವರ್ಕ್ ಆಗುತ್ತೆ ಮತ್ತು ಇದರಲ್ಲಿ ಏನೇನು ಸಿಗುತ್ತೆ ನಿಮಗೆ, ಇದು ಯಾವ ಥರ ಅಂತ ಎಲ್ಲ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತೀವಿ. ಸೊ ಹಾಗಿದ್ರೆ ಬನ್ನಿ, ಈ ವಿಡಿಯೋನ ಲೇಟ್ ಮಾಡದೆ ಸ್ಟಾರ್ಟ್ ಮಾಡೋಣ. ಸೊ ಎಸ್, ನಾವೀಗ ಇದನ್ನು ಅನ್ಬಾಕ್ಸ್ ಮಾಡ್ತಾ ಇದ್ದೀವಿ. ಸೊ ಹೊರಗಡೆ ಸ್ವಲ್ಪ ಗಾಳಿ ಜಾಸ್ತಿ ಇದೆ, ಸ್ವಲ್ಪ ಗಾಳಿ ಏನಾದರೂ ಬರ್ತಾಯಿದ್ರೆ ಸ್ವಲ್ಪ ಸಹಿಸ್ಕೊಳ್ಳಿ, ಸಾರಿ. ಬಟ್ ಸೊ ನೀವೀಗ ನೋಡ್ತಾ ಇದ್ರಲ್ವ, ಇದು ಒಂದು KDM ಬ್ಲೂಟೂತ್ ಸ್ಪೀಕರ್ನ ಒಂದು ಬಾಕ್ಸ್ ಫ್ರೆಂಡ್ಸ್. ಸೊ ನೋಡಿ, ಇಲ್ಲಿ ಇದರ ಹೈಲೈಟಿಂಗ್ ಫೀಚರ್ಗಳನ್ನು ನೀಡಿದ್ದಾರೆ ಅಂತಂದರೆ ಬಿಲ್ಟ್ ಇನ್ ಬ್ಯಾಟ್ರಿ, HD ಕಾಲ್ಸ್, UD ಇನ್ಪುಟ್, ಪ್ರೆಸೆಸ್ಟೇಷನ್ ಪ್ಲೇ, TF ಕಾರ್ಡ್, ವೈರ್ಲೆಸ್ ಬ್ಲೂಟೂತ್ ಮುಖಾಂತರ, ಅಂದರೆ ಅದೇ ವೈರ್ಲೆಸ್ ಆಗಿ ಬ್ಲೂಟೂತ್ ಮುಖಾಂತರ. ಮತ್ತು ಇಲ್ಲಿ ನೋಡ್ತಿರ್ಬೋದು ನೀವು, ಇದರಲ್ಲಿ 5 hour ಮ್ಯೂಸಿಕ್ ಅಂತ ಇದೆ. ಸೊ ಅಂದರೆ ಇದು 5 ಗಂಟೆ ಬ್ಯಾಟ್ರಿ ಬ್ಯಾಕಪ್ ಬರುತ್ತೆ ಅಂತ ಹೇಳ್ತಿದ್ದಾರೆ. ನಾನು ನಿಜವಾಗ್ಲೂ ನಿಮ್ಗೆ ಹೇಳ್ತೀನಿ ಎಷ್ಟು ಅವರ್ ಬ್ಯಾಟ್ರಿ ಬ್ಯಾಕಪ್ ಬರುತ್ತೆ ಅಂತ. ಸೊ ಇಲ್ಲೇ ಇದೆ 10 mm ಡ್ರೈವರ್ಸ್, ಅಂದರೆ 10 ಮೀಟರ್ ಡಿಸ್ಟೆನ್ಸ್, ಸಾರಿ. ಸೊ ಇದು ಔಟ್ಪುಟ್ ಪವರ್ ಏನಿದೆಲ್ಲ, ಇದು 3 ವಾಟ್ಸ್ ಇದೆ. ಅಂದರೆ ಈ ಸ್ಪೀಕರ್ದು ಏನಿದೆಲ್ಲ ಪವರ್ ಔಟ್ಪುಟ್ಟು, ಅದು ಬರೀ 3 ವಾಟ್ಸ್ ಇದೆ. ಸೊ ಚಾರ್ಜಿಂಗ್ ವೋಲ್ಟೇಜ್ 5 ವೋಲ್ಟ್ ಮುಖಾಂತರ ಚಾರ್ಜ್ ಆಗುತ್ತೆ. ಸೊ ಫ್ರೀಕ್ವೆನ್ಸಿ ರೇಂಜ್ 100 to 20 kHz ಇದೆ. ಸೊ ಇದೆಲ್ಲ ಸುಮ್ಮನೆ ಹಾಗೆ ಹೇಳಿದ್ದಾರೆ, ಬಟ್ ಒಳಗಡೆ ಬೇರೆಯೇ ಇರುತ್ತೆ. ಸೊ ಸಿಗ್ನಲ್ ಟು ನಾಯ್ಸ್ ರೇಷನ್, ಅದು ಕೂಡ ಯೂಸ್ಲೆಸ್, ಡಿಸ್ಟ್ರಿಬ್ಯೂಷನ್ ಆಫ್ ಆಡಿಯೋ ಇನ್ಪುಟ್, ವೈರ್ಲೆಸ್. ಸೊ ಇಷ್ಟೆಲ್ಲ ಫೀಚರ್ಗಳಿದ್ದಾವೆ. ಸೊ ಇದು 3 ಕಲರಲ್ಲಿ ಅವೈಲೇಬಲ್ ಆಗುತ್ತೆ, ಬ್ರೌನ್, ಯೆಲ್ಲೋ, ರೆಡ್ ಮುಖಾಂತರ. ಸೊ ನೀವು ನೋಡ್ತಿರಲ್ವ, ಇದು ಈ ಥರ ಡಿಸೈನ್ ಇದೆ. ಸೊ ನಾನು ತೋರಿಸ್ತೀನಿ ಈಗ ಓಪನ್ ಮಾಡಿ. ಸೊ ಈ ಥರ ಓಪನ್ ಮಾಡಿ, ಈ ಥರ ಒಂದು ಪ್ಯಾಕೇಜಲ್ಲಿ ಬರುತ್ತೆ ಇದು. ಸೊ ನೋಡ್ತಾ ಇರ್ಬೋದು ನೀವೀಗ, ಈ ಥರ ಒಂದು ಪ್ಯಾಕೇಜಲ್ಲಿ ಬರುತ್ತೆ. ಸೊ ಈ ಪ್ಯಾಕೇಜ್ನ ಓಪನ್ ಮಾಡ್ತಾಯಿದ್ದೀವಿ. ಸೊ ನಾವು ಭಾಳ ದಿನ ಆಯ್ತು ಇದನ್ನು ತರಿಸಿ, ಬಟ್ ನಮಗೆ ಯೂಸ್ ಮಾಡೋಕ್ಕಾಗಿಲ್ಲ, ಅಂದರೆ ಅನ್ಬಾಕ್ಸಿಂಗ್ ವೀಡಿಯೋನ ಕೊಡೋಕ್ಕಾಗಿಲ್ಲ. ಸೊ ಯೂಸ್ ಮಾಡಿದ್ದೀವಿ, ಬಟ್ ಅನ್ಬಾಕ್ಸಿಂಗ್ ವೀಡಿಯೋನ ಮಾಡೋಕ್ಕಾಗಲಿಲ್ಲ. ಸೊ ನೀವೀಗ ನೋಡ್ತಾರಲ್ವ, ಇದು ಮೈಕ್ರೋ USB to A to 3.5 mm ಒಂದು ಕನೆಕ್ಟ್ರು ಕೂಡ ಇವರು ಇದರಲ್ಲೇ ನೀಡಿದ್ದಾರೆ. ಸೊ ಇಟ್ಸ್ ಗುಡ್. ಸೊ ಇದೇನಿದೆ ಅಲ್ಲ, ಇದು ಆ ಒಂದು KDM ಬ್ಲೂಟೂತ್. ಸೊ ಇದರ ಒಂದು ಸೌಂಡ್ ಕ್ವಾಲಿಟಿ ಮತ್ತು ಇದು ಹೇಗೆ ಆಪ್ರೇಟ್ ಮಾಡೋದು ಎಲ್ಲನೂ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ನೋಡೋಣ. ಸೊ ನೋಡಿದ್ರಲ್ವ, ಈ ಥರ ಇದೆ. ಸೊ ಇದೇನು ನಿಮಗೆ ಈ ಥರ ವುಡನ್ ಥರ ಕಾಣ್ತಾ ಇದೆಯಲ್ಲ, ಸೊ ಇದು ವುಡನ್ ಅಲ್ಲ, ಇದು ಒಂದು ರೀತಿ ಫೈಬರಲ್ಲಿ ಬರುತ್ತೆ. ಸೊ ಇದು ಬ್ಯಾಕ್ ಸೈಡ್ ವುಡನ್ ಇದೆ, ಬಟ್ ಈ ಕಡೆ ಆ ಕಡೆ ಈ ಕಡೆ ಅದು ಎಲ್ಲ ಒಂದು ಸ್ವಲ್ಪ ಪ್ಲಾಸ್ಟಿಕ್ ಮಿಕ್ಸ್ ಇರುತ್ತಲ್ಲ ವುಡನ್, ಆ ಟೈಪ್ ಇದೆ. ಸೊ ಇದು ಒಂದು ಇದರ ಹ್ಯಾಂಡಲ್ ನೋಡ್ತಾ ಇರ್ಬೋದು ನೀವು, ಇದರ ಒಂದು ಹ್ಯಾಂಡಲ್. ಸೊ ಮತ್ತು ಇನ್ನೇನಪ್ಪ ಅಂದರೆ, ಇದು ಇದರ ಮೇನ್ ಫಂಕ್ಷನ್ ಕೀಗಳು, ಅಂದರೆ ಇದು ಇಲ್ಲಿದೆ ಅಲ್ಲ, ಒಂದು ನಿಮಿಷ. ಹಾಂ, ಸೊ ಇದು ಆನ್ ಆಫ್ ಬಟನ್ದು, ಆನ್ ಆಫ್ದು. ಇದು ಆಕ್ಸ್ ಇಲ್ಲಿಂದಲೇ ಸಪೋರ್ಟ್ ಮಾಡುತ್ತೆ, ಮತ್ತು 5 watt ಚಾರ್ಜಿಂಗ್, ಅಂದರೆ ಇಲ್ಲಿಂದಲೇ ಚಾರ್ಜ್ ಕೂಡ ಮಾಡ್ಬೋದು. ಇದು USB, ಇದು ಮೈಕ್ರೋ SD ಕಾರ್ಡ್ಗೋಸ್ಕರ. ಇದೇನಿದೆಯಲ್ಲ ಈ ಬಟನಲ್ಲಿ, ಇದನ್ನು ನೀವು ಈ ಥರ ಲಾಂಗ್ ಪ್ರೆಸ್ ಮಾಡಿದರೆ ಸೌಂಡ್ ಜಾಸ್ತಿ ಆಗುತ್ತೆ. ಈ ಥರ ಹೀಗೆ ಲಾಂಗ್ ಪ್ರೆಸ್ ಮಾಡಿದರೆ ಸೌಂಡ್ ವ್ಯಾಲ್ಯೂಮ್ ಕಡಿಮೆ ಆಗುತ್ತೆ. ಈ ಥರ ನೀವು ಇದನ್ನು ಸೆಂಟ್ರಲ್ ಪ್ರೆಸ್ ಮಾಡಿದರೆ ಅದು ಸಾಂಗ್ ಏನಿರುತ್ತಲ್ಲ, ಅದು ಅಲ್ಲಿಗೆ ಸ್ಟಾಪ್ ಆಗಿ ಹೋಗುತ್ತೆ. ಮತ್ತು ಇದನ್ನು ಸುಮ್ಮನೆ ಹಿಂಗೆ ಸ್ಲೈಡ್ ಮಾಡಿದರೆ ಸಾಂಗ್, ಬೇರೆ ಸಾಂಗ್ ಚೇಂಜ್ ಆಗುತ್ತೆ. ಈ ಥರ ಮಾಡಿದ್ರೆ ಅದೇ ಸಾಂಗ್ ಉಲ್ಟಾ ರಿಟರ್ನ್ ಪ್ಲೇ ಆಗುತ್ತೆ. ಸೊ ಈ ಥರ ಇದರಂಥ ಫಂಕ್ಷನ್. ಸೊ ಇದನ್ನ ಆನ್ ಮಾಡ್ಬೇಕಂದ್ರೆ ನಾವು ಇಲ್ಲೇನಿದೆಯಲ್ಲ ಆನ್ ಆಫ್ ಬಟನ್, ಇದನ್ನು ಹಿಂಗೆ ಸ್ಲೈಡ್ ಮಾಡಬೇಕು. Welcome to KDM Music World. Bluetooth device is ready to connect. ಸೊ ನೀವೀಗ ನೋಡಿದ್ರಲ್ವ, ಇದು ಬ್ಲೂಟೂತ್ ಡಿವೈಸ್ ಕನೆಕ್ಟ್ ಆಗಿದೆ. ಬಟ್ ನನ್ನ ಹತ್ರ ಈಗ ಒಂದೇ ಡಿವೈಸ್ ಇರೋದ್ರಿಂದ ನಾನು ನಿಮಗೆ SD ಕಾರ್ಡ್ನ ಹಾಕಿದ್ರೆ ಒಂದು ಸೌಂಡ್ ಕ್ವಾಲಿಟಿನ ತೋರಿಸ್ತೀನಿ. ಸೊ ಫ್ರೆಂಡ್ಸ್, ನೀವೀಗ SD ಕಾರ್ಡ್ನ ನೋಡ್ತಾ ಇದ್ದೀರಲ್ವ, ಇದನ್ನು ನೀವು ಹೀಗೆ ಸೀದಾ ಡೈರೆಕ್ಟಾಗಿ ಹಾಕ್ಬೇಕಾಗುತ್ತೆ. ಈ ಥರ ನೀವು ಸೀದಾ ಹಾಕಿ ಇದನ್ನು ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು, ಒಳಗಡೆ ಹೋಗಿ ಲಾಕ್ ಆಗುತ್ತೆ ಅದು. ಸೊ ಈಗ ಆನ್ ಮಾಡಿದರೆ, Welcome to KDM Music World. Music. ಈ ಥರ ನಿಮಗೆ ಒಂದು ಸೌಂಡ್ ಕೇಳುತ್ತೆ. ಅಂದರೆ ಇದು ಮ್ಯೂಸಿಕ್ ಬ್ಲೂಟೂತ್ ಡಿವೈಸ್ ಅಂತ ಆಗಲೇ ಬಂತಲ್ವ. ಸೊ ಈಗ SD ಕಾರ್ಡ್ ಹಾಕಿದ್ರೆ ಅದಕ್ಕೋಸ್ಕರ ಅದು ಮ್ಯೂಸಿಕ್ ಅಂತ ಬರ್ತಾ ಇದೆ. ಈ ಥರ ಇದು ವರ್ಕ್ ಆಗುತ್ತೆ. ಸೊ ಇದರ ಒಂದು ಸೌಂಡ್ ಕ್ವಾಲಿಟಿನೂ ಕೂಡ ನಾನು ನಿಮಗೆ ತೋರಿಸ್ತೀನಿ. ಸೊ
ಈಗ ಇದರ ಒಂದು ಸೌಂಡ್ ಕ್ವಾಲಿಟಿನ ಕೇಳೋಣ. ಸೊ ಹಾಗಿದ್ರೆ ಬನ್ನಿ ಇದನ್ನ ಆನ್ ಮಾಡೋಣ. ಸೊ ಹೇಳ್ದಂಗೆ ಇಲ್ಲಿಂದ ಆನ್ ಮಾಡಿದ್ರೆ ಮುಗಿತು. Welcome to KDM Music World. Music. ಸೊ ಫ್ರೆಂಡ್ಸ್ ನೋಡಿದ್ರಲ್ವಾ ಇದರ ಒಂದು ಅನ್ಬಾಕ್ಸಿಂಗ್ ಮತ್ತು ಯಾವ ಥರ ಇದೆ ಅಂತ. ಸೊ ಈಗ ಇದರ ಮೇನ್ ಪ್ರೋಸ್ ಆ್ಯಂಡ್ ಕಾನ್ಸ್ ಬಗ್ಗೆ ಮಾತಾಡೋಣ ಅಂತಂದರೆ, ಕಾನ್ಸ್ ಅಂತಂದರೆ ಎಲ್ಲ ಇದಾವೆ ಫ್ರೆಂಡ್ಸ್. ಅಂತಂದರೆ ಆ್ಯಕ್ಚುಲಿ ಎಲ್ಲ ಒಂದು ಡಿವೈಸಲ್ಲೂ ಕೂಡ ಕಾನ್ಸ್ಗಳು ಇದೇ ಇರುತ್ತೆ. ಸೊ ಇನ್ನು ಇದರ ಒಂದು ಹೈಲೈಟಿಂಗ್ ಪಾಯಿಂಟ್ಸ್ಗಳಂತಂದರೆ ಇದರ ಒಂದು ಡಿಸೈನ್ ಆಗಿರ್ಬೋದು ಅಥವಾ ಒಂದು ಫೀಲ್ ಆಗಿರ್ಬೋದು. ಫೀಲ್ ತುಂಬ ಚೆನ್ನಾಗಿದೆ, ಒಂಥರ ವುಡನ್ ಬಾಕ್ಸ್ ನಿಜವಾಗ್ಲೂ ಕೈಲಿಡ್ದಂಗೆ ಫೀಲ್ ಆಗುತ್ತೆ. ಸೊ ಇನ್ನು ಇದರ ಬೇರೆ ವಿಷಯಗಳ ಬಗ್ಗೆ ಮಾತಾಡೋದಂತಂದರೆ ಈಗ ಮೇನ್ ಬ್ಯಾಟ್ರಿ ಲೈಫ್ ಬಗ್ಗೆ ಬರೋಣ ಫ್ರೆಂಡ್ಸ್. ಅಂದರೆ ಇದರಲ್ಲಿ ನೀವು ಬ್ಯಾಟ್ರಿ ಲೈಫ್ನ ಹೆಂಗೆ ತೊಗೋಬೋದು ಅಂತಂದರೆ, ಇದನ್ನು 100% ನೀವೇನಾದರೂ ಸೌಂಡ್ ವ್ಯಾಲ್ಯೂಮಲ್ಲಿ ಕೇಳಿದರೆ ಇದು ಬ್ಯಾಟ್ರಿ ಬ್ಯಾಕಪ್ ನಿಮಗೆ ಚೆನ್ನಾಗಿ ಬರಲ್ಲ. ಸೊ ಇದು ಫ್ಯಾಕ್ಟ್. ನಾನು ಇದನ್ನು ಟ್ರೈ ಮಾಡಿದ್ದೀನಿ 100% ಮತ್ತು 80-50% ಕೇಳಿ. ನೀವೇನು 50 to 80% ಏನು ಕೇಳ್ತಿರಲ್ಲ, ಅದರಲ್ಲಿ ಸೌಂಡ್ ಕ್ವಾಲಿಟಿ ಕೂಡ ಚೆನ್ನಾಗಿ ಬರುತ್ತೆ. ಅಂದರೆ ಯಾವುದೇ ಥರದ ಒಂದು ಸೌಂಡ್ನ ಹೊಡೆಯೋ ರೀತಿ ಆಗಿರ್ಬೋದು ಅಥವಾ ಅಂದರೆ ಕ್ಲಿಯರ್ ಇಲ್ಲದೆ ಇರೋ ರೀತಿ ಆ ಥರ ಬರಲ್ಲ, ಚೆನ್ನಾಗಿ ಬರುತ್ತೆ ಸಾಂಗ್. ಮತ್ತು ಇದೇನಾದರೂ ನೀವು 100% ಏನಾದರೂ ಕೇಳಿದ್ರಿ ಅಂತಂದರೆ ಚೆನ್ನಾಗಿ ಬರಲ್ಲ. ಸೊ 100% ಅಂತಂದರೆ ಇಲ್ಲಿ ನೋಡ್ತಾ ಇದ್ದೀರಲ್ಲ ನೀವು. Welcome to KDM Music World. Music. ಸೊ ಮೊದಲು ಮ್ಯೂಸಿಕ್ನ ಆಫ್ ಮಾಡೋಣ. ಸೊ ಈ ಬಟನ್ ಏನು ನಿಮಗೆ ಆಗಲೇ ತೋರಿಸಿದಲ್ವ, ಇದನ್ನು ಈ ಥರ ಒತ್ತಿ ಪ್ರೆಸ್ ಮಾಡಿದರೆ ಒಂದು ಸೌಂಡ್ ಕೇಳುತ್ತೆ ನಿಮಗೆ. ಈ ಥರ ಸೌಂಡ್ ಕೇಳುತ್ತೆ ಅಂದರೆ ಇದು ಸೌಂಡ್ ಫುಲ್ ಆಗಿದೆ ಅಂತ ಅರ್ಥ. ಸೊ ಈಗೇನಾದರೂ ನೀವು ಸೌಂಡ್ ಫುಲ್ ಮಾಡಿ ಕೇಳಿದ್ರಿ ಅಂತಂದರೆ ಇದು ನಿಮಗೆ ಸೌಂಡ್ ಕೂಡ ಚೆನ್ನಾಗಿ ಬರಲ್ಲ ಮತ್ತು ಇದು ಬ್ಯಾಟ್ರಿ ಬ್ಯಾಕಪ್ ಕೂಡ ಬರಲ್ಲ. ಇನ್ನು ಇದರಲ್ಲಿ FM ರೇಡಿಯೋ ಇದೆಯೋ ಇಲ್ಲ ಅಂತ. ಸೊ FM ರೇಡಿಯೋ ಇದರಲ್ಲಿ ಇಲ್ಲ. FM ಯಾವುದೇ ಒಂದು ಆಪ್ಷನ್ ಕೂಡ ಇದರಲ್ಲಿ ಅವರು ಕೊಟ್ಟಿಲ್ಲ. ಸೊ ತುಂಬ ಸ್ಯಾಡ್ ಅನ್ನಿಸ್ತು, ಯಾಕಂದರೆ FM ರೇಡಿಯೋ ಆಪ್ಷನ್ ಆದರೂ ಕೊಡ್ಬೋದಾಗಿತ್ತು ಅವರು. ಸೊ ಇದರಲ್ಲಿ ಕೊಟ್ಟಿಲ್ಲ. ನೀವು ಬ್ಲೂಟೂತ್ ಮತ್ತು ಮೆಮೊರಿ ಕಾರ್ಡ್ ಮತ್ತು USB ಡ್ರೈವ್ ಇದ್ರ ಮುಖಾಂತರ ನೀವು ಸಾಂಗ್ಗಳನ್ನ ಕೇಳ್ಬೋದು ಅಷ್ಟೇ ಇದರಲ್ಲಿ. ಸೊ ಹೇಳಿದ್ನಲ್ಲ ಫ್ರೆಂಡ್ಸ್, ಬ್ಯಾಟ್ರಿ ಬ್ಯಾಕಪ್ 5 ಅವರ್ ಅಂತ ಇದೆ, ಬಟ್ 4-4.25 ಅವರ್ ಮಾತ್ರ ಬರುತ್ತೆ ಬ್ಯಾಟ್ರಿ ಬ್ಯಾಕಪ್. ಅದು ಆದರೂ ಕೂಡ ಆಕ್ಸೆಪ್ಟೇಬಲ್, ಚೆನ್ನಾಗಿ ಬರುತ್ತೆ ಬ್ಯಾಟ್ರಿ ಬ್ಯಾಕಪ್. 4 ಅವರ್ ಆದರೂ ಕೂಡ ಏನು ಪ್ರಾಬ್ಲಮ್ ಇಲ್ಲ. ಅದು ನೀವು ಕೇವಲ 80% ಒಳಗಡೆ ಕೇಳಿದರೆ ಮಾತ್ರ, ಅಂದರೆ ಸೌಂಡ್ನ 80% ಒಳಗಡೆ ಇಟ್ಟು ಕೇಳಿದರೆ ಮಾತ್ರ ಬೆಸ್ಟ್ ಬ್ಯಾಟ್ರಿ ಬ್ಯಾಕಪ್ ಬರುತ್ತೆ. ಇಲ್ಲ ಅಂತಂದರೆ ನಿಮಗೆ ಬ್ಯಾಟ್ರಿ ಬ್ಯಾಕಪ್ ಬರಲ್ಲ. ಸೊ ಈ ವಿಡಿಯೋದಲ್ಲಿಷ್ಟು. ಇನ್ನು ಸೊ ನೆಕ್ಸ್ಟ್ ನೀವು ನೋಡ್ತಿರ್ಬೋದು ಈ ಇಯರ್ಫೋನ್ ಇದೆಯಲ್ಲ, ಅದರ ಒಂದು ಅನ್ಬಾಕ್ಸಿಂಗ್ ಕೂಡ ಬರ್ತಾ ಇದೆ. ಅದು ಯಾವ ಕಂಪ್ನಿದಂತ ಹೇಳಿ ನೋಡೋಣ ಕರೆಕ್ಟಾಗಿ. ಸೊ ಈ ವಿಡಿಯೋದಲ್ಲಿಷ್ಟು, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್.